ಇನ್ನು ಮೊದಲ ಬಾರಿಗೆ ಮಿತ್ರ ಪಕ್ಷಗಳ ಬಲದ ಮೇಲೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾ ಇದ್ದಾರೆ. ನರೇಂದ್ರ ಮೋದಿಯವರ ರಾಜಕೀಯ ಜೀವನದಲ್ಲಿ ಇದೇ ಮೊದಲ ಬಾರಿ ಈ ರೀತಿಯ ಪರಿಸ್ಥಿತಿ ಬರ್ತಾ ಇದೆ. ದೋಸ್ತಿಗಳ ಜೊತೆಯಲ್ಲಿ ಸರ್ಕಾರ ನಡೆಸಬೇಕಾದಂಥ ಅನಿವಾರ್ಯತೆ ನರೇಂದ್ರ ಮೋದಿಯವರಿಗೆ ಇಲ್ಲಿ ತನಕ ಬಂದಿರಲಿಲ್ಲ, ಇವತ್ತಿನಿಂದ ಶುರು. ಮೈತ್ರಿಕೂಟದ ಜೊತೆ ಸೇರಿ ಅಧಿಕಾರ ನಡೆಸೋದು ಅಷ್ಟು ಸುಲಭದ ಹಾದಿಯೂ ಅಲ್ಲ. ತಂತಿಯ ಮೇಲಿನ ನಡಿಗೆ ಅಂತ ಕರೀತಾರೆ. ಮೈತ್ರಿ ಪಕ್ಷಗಳ ಜೊತೆಗೆ ಹೇಗೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ. ಸೊ ಆ ಸವಾಲುಗಳು ಏನು ಬರಬಹುದು ನರೇಂದ್ರ ಮೋದಿಯವರಿಗೆ ಮುಂದಕ್ಕೆ, ಮೈತ್ರಿ ಸರ್ಕಾರವನ್ನು ಯಾವ ರೀತಿ ನರೇಂದ್ರ ಮೋದಿಯವರು ನಡೆಸಬಹುದು ಅನ್ನೋದು ಸದ್ಯಕ್ಕಿರುವಂಥ ಪ್ರಶ್ನೆ. ಇನ್ನು ನರೇಂದ್ರ ಮೋದಿಯವರ ಪಾಲಿಗೆ ಸಮಸ್ಯೆ ಸವಾಲು ಈ ಸರ್ಕಾರದ ವಿಚಾರದಲ್ಲಿ ಯಾವುದೆಲ್ಲ ಅನ್ನೋದನ್ನು ನೋಡ್ತಾ ಹೋಗೋಣ. ಏನು ಆ 10 ಸವಾಲುಗಳು ನರೇಂದ್ರ ಮೋದಿಯವರಿಗೆ ಎದುರಾಗಬಹುದು, ಡೀಟೇಲ್ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಂದು, ನಿತೀಶ್ ಮತ್ತು ನಾಯ್ಡು, ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇವರ ಜೊತೆಗಿನ ದೋಸ್ತಿಯನ್ನು ಉಳಿಸಿಕೊಳ್ಳಬೇಕಾಗಿದೆ. ಯಾಕಂತಂದರೆ ಈ ಇಬ್ಬರ ನಂಬರ್ಸ್ ಏನಾದರೂ ಇಲ್ಲದೇ ಇದ್ದರೆ, ನಿತೀಶ್ ಕುಮಾರ್ ಅವರ 12 ಸದಸ್ಯ ಸ್ಥಾನ ಮತ್ತು ಚಂದ್ರಬಾಬು ನಾಯ್ಡು ಅವರ 16 ಮಂದಿ ಸಂಸದರು, ಇದು ಸೇರಿದರೆ ಮಾತ್ರ ಬಹುಮತ. ಇವರಿಬ್ಬರ ಜೊತೆಗೆ ಇಡೀ 5 ವರ್ಷ ಒಂದು ಸುಮಧುರ ಸಂಬಂಧವನ್ನು ಇಟ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಇಬ್ಬರೂ ಕೂಡ ಒಂದು ಹಂತದಲ್ಲಿ NDA ಬಿಟ್ಟು ಹೋದವರೇ. ಚಂದ್ರಬಾಬು ನಾಯ್ಡು NDA ಭಾಗ ಆಗಿದ್ದು, ಆನಂತರ ನರೇಂದ್ರ ಮೋದಿಯವರ ಜೊತೆಗೆ ಮತ್ತು ಅಮಿತ್ ಶಾ ಅವರ ಜೊತೆಗೆ ಸಮಸ್ಯೆ ಬಂತು ಅಂತ ಎದ್ದು ಹೋದವರು ಈ ಹಿಂದೆ 14 ಅವಧಿಯಲ್ಲಿ. ನಿತೀಶ್ ಕುಮಾರ್ ಕೂಡ ಸೇಮ್ ಪ್ರಾಬ್ಲಮ್ಮು, ಮತ್ತು ನರೇಂದ್ರ ಮೋದಿಯವರ ಸಮಕಾಲೀನರು ಕೂಡ. ಸೊ ಈ ಎಲ್ಲ ಕಾರಣಕ್ಕಾಗಿ ಈ ಇಬ್ಬರ ಜೊತೆಗೆ ಸುಮಧುರ ಸಂಬಂಧವನ್ನು, ಬಾಂಧವ್ಯವನ್ನು ಕಂಟಿನ್ಯೂ ಮಾಡಲೇಬೇಕಾಗತ್ತೆ ಮುಂದಿನ 5 ವರ್ಷಗಳ ಕಾಲ. ನೆಕ್ಸ್ಟ್, ಮುಂಬರೋ ವಿಧಾನಸಭಾ ಎಲೆಕ್ಷನ್ಗಳು, ಇದು NDA ಮೈತ್ರಿಕೂಟಕ್ಕೆ ಸವಾಲು. ವೆರಿ ನೆಕ್ಸ್ಟ್ ಬರ್ತಾ ಇರುವಂಥ ಎಲೆಕ್ಷನ್ ಯಾವುದು ಅಂತಂದರೆ, ಹೆಚ್ಚು ಸಮಯ ಅಲ್ಲ, ನವೆಂಬರಲ್ಲಿ ಮಹಾರಾಷ್ಟ್ರದ ಎಲೆಕ್ಷನ್ ಬರುತ್ತೆ. ಮಹಾರಾಷ್ಟ್ರದಲ್ಲಿ ದೊಡ್ಡ ಮಟ್ಟದ ಪ್ರಾಬ್ಲಮನ್ನು, ಈ ಸಮಸ್ಯೆಯನ್ನು ಈ ಬಾರಿ NDA ಮೈತ್ರಿಕೂಟ ಎದುರಿಸಿದೆ. ಕಾರಣ ಅಲ್ಲಿ ಅಜಿತ್ ಪವಾರು, ಶಿಂದೆ ಮತ್ತು ದೇವೇಂದ್ರ ಫಡ್ನವೀಸು ಇವರ ಮಧ್ಯೆ ಒಂದು ರೀತಿ ಸಮಸ್ಯೆ ಇದೆ. ಸೊ ಅದನ್ನು ಸರಿ ದೂಗಿಸ್ಕೊಂಡು ಹೋಗಬೇಕು, ಮಹಾರಾಷ್ಟ್ರದಲ್ಲಿ ಇರುವಂಥ ಅಧಿಕಾರವನ್ನು ಉಳಿಸ್ಕೊಳ್ಬೇಕು. ಇದೊಂದು ದೊಡ್ಡ ಪ್ರಾಬ್ಲಮ್ ಇದೆ. ಅದನ್ನು ಬಿಟ್ಟರೆ ಆನಂತರ ಜಾರ್ಖಂಡ್ ಎಲೆಕ್ಷನ್ ಬರುತ್ತೆ, ಬೇರೆ ಬೇರೆ ಎಲೆಕ್ಷನ್ಗಳು ಬರೋದಕ್ಕಿದೆ. ಸೊ ಆ ಎಲೆಕ್ಷನ್ಗಳು ಜೊತೆಗೆ ನಿತೀಶ್ ಮತ್ತು ನಾಯ್ಡು ಇವರಿಬ್ಬರ ಬೇಡಿಕೆಗಳನ್ನು ಈಡೇರಿಸೋದು ಕೂಡ ಸವಾಲು. ನಿತೀಶ್ ಕುಮಾರ್ ಬಿಹಾರಕ್ಕೆ ಸ್ಪೆಷಲ್ ಸ್ಟೇಟಸ್ ಕೊಡಿ ಅಂತ ಕೇಳ್ತಿದ್ದಾರಂತೆ. ಬಟ್ ಒಂದು ರಾಜ್ಯಕ್ಕೆ ಸ್ಪೆಷಲ್ ಸ್ಟೇಟಸ್ ಕೊಟ್ಟ ಸಂದರ್ಭದಲ್ಲಿ ಅಥವಾ ಕೊಡ್ತೀವಿ ಅಂತ ಯೋಚನೆ ಮಾಡಿದಾಗ ಬೇರೆ ರಾಜ್ಯಗಳು ಸುಮ್ಮನೆ ಇರೋದಿಲ್ಲ, ಸ್ಪೆಷಲ್ ಸ್ಟೇಟಸ್ ಕೊಡೋದಕ್ಕೆ ಬರುತ್ತಾ ಅನ್ನೋದು ಪ್ರಶ್ನೆ. ಚಂದ್ರಬಾಬು ನಾಯ್ಡು ಲಾಸ್ಟ್ ಟೈಮ್ NDA ಮೈತ್ರಿಕೂಟವನ್ನು ಬಿಟ್ಟು ಹೋಗಿದ್ದೆ ಅದಕ್ಕೆ, ನಮಗೆ ವಿಶೇಷ ಸ್ಥಾನಮಾನ ಕೊಡಬೇಕು, ನಮ್ಮ ರಾಜ್ಯವನ್ನು ವಿಭಜನೆ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಆಗಿನ UPA ಸರ್ಕಾರ ಭರವಸೆ ಕೊಟ್ಟಿತ್ತು ಅಂತ ಚಂದ್ರಬಾಬು ನಾಯ್ಡು ಹೇಳಿದರು. ಆಗ ಅರುಣ್ ಜೇಟ್ಲಿ ಅವರು ಫಿನಾನ್ಸ್ ಮಿನಿಸ್ಟರ್ ಆಗಿದ್ದರು. ಸ್ಪೆಷಲ್ ಸ್ಟೇಟಸ್ ಕೊಡೋದಕ್ಕಾಗಲ್ಲ, ಅಂದರೆ ವಿಶೇಷ ಸ್ಥಾನಮಾನ ಒಂದು ರಾಜ್ಯಕ್ಕೆ ಕೊಡೋದಕ್ಕೆ ಸಾಧ್ಯ ಇಲ್ಲ, ವಿಶೇಷ ಅನುದಾನ ಬೇಕಿದ್ರೆ ಕೊಡೋಣ ಅಂತ ಜೇಟ್ಲಿ ಹೇಳಿದರು. ಆದರೂ ಕೇಳದೆ ಚಂದ್ರಬಾಬು ನಾಯ್ಡು ಒಂದು ದಿನದ ಉಪವಾಸ ಎಲ್ಲ ಮಾಡಿ NDA ಮೈತ್ರಿಕೂಟವನ್ನು ತೊರೆದು ವಾಪಸ್ ಬಂದರು. ಸೊ ಈ ಪ್ರಾಬ್ಲಮ್ ಇದೆ, ಈ ಇಬ್ಬರ ಬೇಡಿಕೆಯನ್ನು ಈಡೇರಿಸುವಂಥ ಸಮಸ್ಯೆ. ಸೊ ಅದನ್ನು ಯಾವ ರೀತಿ ನಿಭಾಯಿಸ್ತಾರೆ ನರೇಂದ್ರ ಮೋದಿ ಗೊತ್ತಿಲ್ಲ, ಅದೊಂದು ಪ್ರಶ್ನೆ. ಇನ್ನು ಏಕಾಂಗಿಯಾಗಿ ನಿರ್ಧಾರವನ್ನು ತೆಗೆದುಕೊಳ್ಳೋದು ಕೂಡ ಸಮಸ್ಯೆನೇ. ಏಕಾಂಗಿ ನಿರ್ಧಾರಗಳು ಅಂತಂದರೆ ನೋಟ್ ಬ್ಯಾನ್ ನಂತರ ನಿರ್ಧಾರ, Article 370 ರದ್ದಿನಂಥ ನಿರ್ಧಾರ, ಯಾರಿಗೂ ಕಲ್ಪನೆಯೇ ಇಲ್ಲದಂಥ ನಿರ್ಧಾರಗಳನ್ನು, ಅಚ್ಚರಿಯ ನಿರ್ಧಾರಗಳನ್ನು ಏನು ನರೇಂದ್ರ ಮೋದಿಯವರು ತೆಗೆದುಕೊಂಡ್ರು, ಆ ರೀತಿಯ ನಿರ್ಧಾರಗಳನ್ನು ಈ ಬಾರಿ ತೆಗೆದುಕೊಳ್ಳೋದು ಕಷ್ಟ ಆಗಬಹುದು. ಫಾರ್ ಎಕ್ಸಾಂಪಲ್, UCC ಯೂನಿಫಾರ್ಮ್ ಸಿವಿಲ್ ಕೋಡ್, ಸಮಾನ ನಾಗರಿಕ ನೀತಿ ಸಂಹಿತೆ, ಇದನ್ನು ಜಾರಿ ಮಾಡಬೇಕು ಅನ್ನೋದು BJPಯ ಕನಸು. ಬಟ್ ಅಲ್ಲಿ ಚಂದ್ರಬಾಬು ನಾಯ್ಡು ಅದಕ್ಕೆ ಸಪೋರ್ಟ್ ಮಾಡ್ತಾರಾ, ನಿತೀಶ್ ಕುಮಾರ್ ಅದಕ್ಕೆ ಸಪೋರ್ಟ್ ಮಾಡ್ತಾರಾ, ಈ ಪ್ರಶ್ನೆಗಳಿದ್ದಾವೆ. ಸಪೋರ್ಟ್ ಮಾಡ್ತಾರೆ ಅಂತಾದರೂ ಕೂಡ ಏಕಾಏಕಿ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅವರ ಅಭಿಪ್ರಾಯ ಆಲಿಸಿ ಸಹಮತದೊಂದಿಗೆ ನಿರ್ಧಾರವನ್ನು ತೆಗೆದುಕೊಳ್ಬೇಕಾ, ಪಾಲಿಸಿ ಮ್ಯಾಟರ್ಸು ಅಂತ ಕರೀತಾರೆ. ಸೊ ಪಾಲಿಸಿ ಮ್ಯಾಟರ್ಸಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ಸಮಸ್ಯೆ ಆಗಬಹುದು. ನೆಕ್ಸ್ಟ್, ಪೂರ್ವ ನಿರ್ಧರಿತ ಯೋಜನೆಗಳನ್ನು ಜಾರಿಗೊಳಿಸೋದು ಕೂಡ ಸವಾಲಿದೆ. ಒಂದು ಕನಸು BJPಯದ್ದು ಯಾವುದೋ ಒಂದು ಕನಸು ಇರುತ್ತೆ. ಒಂದು ಎಕ್ಸಾಂಪಲ್, ನಿನ್ನೆ TDPಯಿಂದ ಒಂದು ರಿಯಾಕ್ಷನ್ ಬಂತು, ಮುಸಲ್ಮಾನರಿಗಿರುವಂಥ ಮೀಸಲಾತಿಯ ವಿಚಾರದಲ್ಲಿ ನರೇಂದ್ರ ಮೋದಿಯವರು ಎಲೆಕ್ಷನ್ ಸಂದರ್ಭದಲ್ಲಿ ಕೊಟ್ಟಂಥ ಹೇಳಿಕೆ ಇತ್ತಲ್ಲ, ಅವರನ್ನು OBCಗೆ ಸೇರಿಸಿದ್ದಾರೆ ಕರ್ನಾಟಕದಲ್ಲಿ ಮತ್ತು ಆಂಧ್ರದಲ್ಲಿ, ತಪ್ಪು ಅಂತ. ಬಟ್ ನಿನ್ನೆ TDPಯಿಂದ ಹೇಳಿಕೆ ಬರ್ತಾ ಇದೆ,
ಮುಸಲ್ಮಾನರಿಗೆ ಇರುವಂಥ ಮೀಸಲಾತಿ ಕಂಟಿನ್ಯೂ ಆಗುತ್ತೆ, ಒ ಬಿ ಸಿ ಕೋಟಾದಲ್ಲಿ ಇಡುವಂಥ ಮೀಸಲಾತಿ ಕಂಟಿನ್ಯೂ ಆಗುತ್ತೆ ಅಂತ. ಸೊ ಈ ರೀತಿಯ ಸಮಸ್ಯೆಗಳನ್ನು ಈ ಮೈತ್ರಿಕೂಟ ಎದುರಿಸಬಹುದು. ನೆಕ್ಸ್ಟ್, ರಿಮೋಟ್ ಕಂಟ್ರೋಲ್ ಪಿ ಎಂ ಅನ್ನುವಂಥ ಹಣೆಪಟ್ಟಿಯನ್ನು ಎದುರಿಸಬೇಕಾಗತ್ತೆ. ಅಂದರೆ ಕಂಟ್ರೋಲ್ಡ್ ಬೈ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅನ್ನೋ ಸ್ಥಿತಿ ಬರದಂಗೆ ಎಚ್ಚರ ವಹಿಸಬೇಕಾಗತ್ತೆ ಮತ್ತು ಬರದಂತೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಇದೊಂದು ಸವಾಲು. ನೆಕ್ಸ್ಟ್, ಇನ್ನು ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಭರವಸೆ, BJP ಪ್ರಣಾಳಿಕೆಯಲ್ಲಿ ಕೊಟ್ಟಿದೆ ಒಂದಿಷ್ಟು ಭರವಸೆಗಳನ್ನು. ಈಗ ಮೈತ್ರಿ ಸರ್ಕಾರ ಆಗಿರೋದ್ರಿಂದ ಪ್ರಣಾಳಿಕೆಯಲ್ಲಿ ಕೊಟ್ಟಿರುವಂಥ ಎಲ್ಲ ಭರವಸೆಗಳನ್ನು ಈಡೇರಿಸೋ ನಿಟ್ಟಿನಲ್ಲಿ ಅವರು ಯೋಚನೆಯನ್ನು ಮಾಡಿದರೆ ಈ ಕಡೆ ಮಿತ್ರ ಪಕ್ಷಗಳ ಬೇಡಿಕೆ ಇರುತ್ತೆ. ಅದಕ್ಕೆ ಅವರು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಕೇಳ್ತಾ ಇದ್ದಾರೆ. ಅಂದರೆ ಮುಂದಿನ 5 ವರ್ಷದಲ್ಲಿ ಕನಿಷ್ಠ ಸಾಮಾನ್ಯ ಕಾರ್ಯಕ್ರಮ ಯಾವುದನ್ನು ರೂಪಿಸಬೇಕು ಅನ್ನೋದ್ರ ಬಗ್ಗೆ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಏನು ಅಂತ ಮಿತ್ರ ಪಕ್ಷಗಳು ಕೇಳ್ತಾ ಇದ್ದಾವೆ. ಪ್ರಣಾಳಿಕೆ BJPಯ ಪ್ರಣಾಳಿಕೆಯೇ ಅಪ್ಲೈ ಆಗತ್ತೆ ಅಥವಾ ಜಾರಿ ಆಗತ್ತೆ ಅನ್ನೋ ಸಾಧ್ಯತೆಗಳಿಲ್ಲ. ಸೊ ಇದೊಂದು ಸಮಸ್ಯೆ ಇದೆ. ಇದನ್ನು ಬಿಟ್ಟರೆ ಅಜೆಂಡಾಗಳನ್ನು ಪೂರ್ತಿಗೊಳಿಸೋದು, BJP ಸರ್ಕಾರದ ಒಂದಿಷ್ಟು ಅಜೆಂಡಾಗಳೇನಿದ್ದಾವೆ ಅದನ್ನು ಪೂರ್ತಿಗೊಳಿಸೋದು ಕೂಡ ಸವಾಲಾಗಬಹುದು. ರಾಜತಾಂತ್ರಿಕ ಶಕ್ತಿಯನ್ನು ಉಳಿಸಿಕೊಳ್ಳೋದು, ಅಂದರೆ ನರೇಂದ್ರ ಮೋದಿಯವರ ಬೆಂಬಲಿಗರು, ನರೇಂದ್ರ ಮೋದಿಯವರ ಅಭಿಮಾನಿಗಳು ಮತ್ತು ನರೇಂದ್ರ ಮೋದಿ ಸರ್ಕಾರದ ಕ್ಯಾಬಿನೆಟ್ ಸದಸ್ಯರಾಗಿದ್ದವರು ವಿಶ್ವಗುರು ಭಾರತ ಅಂತ ಕ್ಯಾಂಪೇನ್ ಮಾಡ್ತಾ ಇದ್ರು ಮತ್ತು ನರೇಂದ್ರ ಮೋದಿಯವರು ಪ್ರಧಾನಿ ಆದ ನಂತರ ಜಾಗತಿಕ ಮಟ್ಟದಲ್ಲಿ ದೇಶದ ವರ್ಚಸ್ಸು ಹೆಚ್ಚಾಗಿದೆ ಅಂತ ಕ್ಯಾಂಪೇನ್ ಮಾಡಿದರು. ಬಟ್ ಅದನ್ನು ಉಳಿಸ್ಕೊಳ್ಳೋದು ಈ ಬಾರಿ ಸವಾಲಿದೆ, ಕಾರಣ ಮೈತ್ರಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರು ಒಂದು ಹಂತದಲ್ಲಿ ಅತ್ಯಂತ ದುರ್ಬಲ ನಾಯಕರಾಗಿ ಕಾಣಿಸಿಕೊಳ್ತಾ ಇದ್ರು ದೇಶದ ರಾಜಕಾರಣದಲ್ಲಿ. ಬಟ್ ಈಗ ರಾಹುಲ್ ಗಾಂಧಿ ಪ್ರಬಲರಾಗುವಂಥ ಮುನ್ಸೂಚನೆ ಸಿಗ್ತಾ ಇದೆ. ಸೊ ರಾಹುಲ್ ಗಾಂಧಿಯವರ ಓಟಕ್ಕೆ ಬ್ರೇಕ್ ಹಾಕಬೇಕಾದಂಥ ಅನಿವಾರ್ಯತೆಯನ್ನು ಕೂಡ ನರೇಂದ್ರ ಮೋದಿ ಸರ್ಕಾರಕ್ಕಿದೆ ಈ ಎಲ್ಲ ಸಮಸ್ಯೆಗಳ ಮಧ್ಯೆ. ಇದಿಷ್ಟು ಸವಾಲುಗಳನ್ನು ನರೇಂದ್ರ ಮೋದಿಯವರು ಮುಂದಿನ 5 ವರ್ಷದಲ್ಲಿ ಎದುರಿಸಬಹುದಾದಂಥ ಸಾಧ್ಯತೆಗಳಿದ್ದಾವೆ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.